ಇಡೀ ಕನ್ನಡ ಜನತೆಗೆ ಅಪ್ಪು ತೀರ್ಕೊಂಡಿದ್ದೆ ಒಂದು ದೊಡ್ಡ ಗಾಯ ಆಗಿತ್ತು. ಆ ಗಾಯದ ಮೇಲೆ ಮತ್ತೆ ಇನ್ನೊಂದು ಬರೀ ಎಳ್ದಂಗೆ ಆಯ್ತಲ್ಲಪ್ಪ ಇದು ಅಂತ ಇಡೀ ಕನ್ನಡ ಜನತೆ ಕನೆಕ್ಟ್ ಆಗಿದೆ. ಅಲ್ಲಿ ತುಂಬ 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 ದುಃಖ ಪಟ್ಕೊಂಡ್ರು, ಯಾಕೆ ಹಿಂಗೆ ಆಯಿತು ಇಲ್ಲಿ, ಇವ್ರಿಗೆ ಯಾಕೆ ಹಿಂಗೆ ಆಗ್ತಿದೆ ಅನ್ನುವಂಥ ಫೀಲು. ಬಹುಶಃ ಅಣ್ಣ ಅವ್ರ ಕುಟುಂಬದ ಜೊತೆ ಕನ್ನಡಿಗರು ಹಾಗೆ ಬರ್ತ್ ಬಿಟ್ಟಿದ್ದಾರೆ, ಅಷ್ಟೊಂದು ಕನೆಕ್ಟ್ ಆಗಿದ್ದಾರೆ ಮೊದಲಿಂದಾನು ಅನ್ನುವಂಥದ್ದು. ಅದೇ ನಮ್ಮ ಪುಣ್ಯ ಅಲ್ವಾ. ಅಣ್ಣವರ ಕುಟುಂಬ, ದೊಡ್ಡ ಮನೆ, ದೊಡ್ಡ ಮನೆ ಜನ ಅಂದಾಗ ದೊಡ್ಡ ಮನೆ ಯಾರು ಮಾಡಿದ್ದು ದೊಡ್ಡ ಮನೆ ಅಲ್ವಾ ಜನ. ದೊಡ್ಡ ಮಾಮನ ಅದೇ ತಾನೆ ಹೇಳ್ತೀರ, ಅಭಿಮಾನಿ ದೇವರುಗಳಂತ ಕರೆದಿದ್ದ ಕಾರಣ ಅದೇ ತಾನೆ. ಎಸ್, ಅವ್ರು ಕೊಟ್ಟಿದ್ದು, ಅವ್ರು ಮಾಡಿದ್ದು. ಹೌದು, ನಮ್ದೊಂದು ಜೀವನ ಇದೆ, ಬಟ್ ಅವರೆಲ್ಲ ಕೊಟ್ಟಿರೋ ಹೆಸರನ್ನ ಅದನ್ನು ಕಾಪಾಡ್ಕೋಬೇಕು. ಒಂದು ಕೆಟ್ಟ ಗಳಿಗೆ ಏನೋ ಒಂದು ಆಗುತ್ತೆ, ಮತ್ತೆ ಸರಿಪಡಿಸ್ಕೊಳ್ಳೋಕೆ ಅವಕಾಶ ಕೊಡಿ. ಈ ನಮ್ಮದೇ ಅಂತಲ್ಲ, ಚಿರು ಇದ್ರಲ್ಲ, ಲಾಕ್ಡೌನ್ ಟೈಮಲ್ಲಿ ಎಷ್ಟು ಜನ ಆಯ್ತು ಆ ಥರ, ಎಷ್ಟು ಜನ ಆ ಥರ ಅನುಭವಿಸಿದ್ದಾರೆ ಅಲ್ವಾ. ಸೊ ಅಷ್ಟೇ, ಈ ಥರ ಆದಾಗ ಏನಾಗುತ್ತೆ, ಓ ಎಲ್ಲದಕ್ಕಿಂತ ದೊಡ್ಡದೊಂದು ಪ್ಲ್ಯಾನ್ ಇದೆ ಕಣಯ್ಯ, ಒಂದು ದೊಡ್ಡ ಪ್ಲ್ಯಾನ್ ಇದೆ, ಮೇಲೆ ಒಂದು ಕೈ ಇದೆ, ಅದು ಏನೋ ನಡೆಸ್ತಾ ಇದೆ. ಏನಿಲ್ಲ, ಸುಮ್ಮನೆ ಆ ಪ್ಲ್ಯಾನ್ ಪ್ರಕಾರ ನಡ್ಕೊಂಡು ಹೋಗ್ಬೇಕಷ್ಟೇ. ಆಗುತ್ತಾ ಧೈರ್ಯವಾಗಿರು, ಇಲ್ವಾ ಧೈರ್ಯ ಇನ್ನೊಂದು ಕಡೆಯಿಂದ ತಗೋ ಅಷ್ಟೇ. ವಂಡರ್ಫುಲ್, ವಂಡರ್ಫುಲ್ ಸರ್. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.